ಆತ್ಮೀಯ ಪಾಲಕರೇ, ಇಂದು ವಿಷಯ ಮುರಾರ್ಜಿ ಫಲಿತಾಂಶ 2023. ಆತ್ಮೀಯರೇ, ಯಾವುದೇ ವಸತಿ ಶಾಲೆಗೆ ಮಾಹಿತಿಯನ್ನು ನೀಡುವ ಕನ್ನಡದ ಏಕೈಕ ಚಾನಲ್ ಅದು ವಿಕಾಸ್ ನವೋದಯ ಕೋಚಿಂಗ್ ಕ್ಲಾಸ್ ಆಗಿರುತ್ತದೆ. ಆದ್ದರಿಂದ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಆತ್ಮೀಯರೇ, ಈ ವಿಡಿಯೋವನ್ನು ನಿಮ್ಮ ಫೇಸ್ಬುಕ್ಗಳಲ್ಲಿ ಮತ್ತು ವಾಟ್ಸಪ್ ಗುಂಪುಗಳಲ್ಲಿ ಶೇರನ್ನು ಮಾಡಿರಿ. ಆತ್ಮೀಯರೇ, ಒಂದು ನನ್ನ ವಿನಂತಿ, ನಮ್ಮ ಮೊಬೈಲ್ ಸಂಖ್ಯೆಯನ್ನು ನಿಮ್ಮ ವಾಟ್ಸಪ್ ಗುಂಪುಗಳಲ್ಲಿ ಸೇರಿಸಿ. ಆತ್ಮೀಯರೇ, ಇಂದು ಒಂದು ಸಣ್ಣ ಪರಿವಿಡಿಯನ್ನು ಮಾಡಿರುತ್ತೇನೆ, ಅದು ಮುರಾರ್ಜಿಯ ಫಲಿತಾಂಶ 2023 ಯಾವಾಗ, ಅದರ ಬಗ್ಗೆ ಇಂದು ನಿಖರವಾಗಿ ಮಾಹಿತಿಯನ್ನು ನೀಡಲಿದ್ದೇನೆ. ಆದ್ದರಿಂದ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ಣವಾಗಿ ನೋಡಿರಿ. ಎರಡನೆಯದಾಗಿ ಫಲಿತಾಂಶದ ಹಂತಗಳು, ಮೂರನೆಯದಾಗಿ ಮೆರಿಟ್ ಲಿಸ್ಟ್ ನಂತರ ಕಟ್ ಆಫ್ ಮಾರ್ಕ್ಸ್ ಏನಾಗಿರುತ್ತೆ, ಇದರ ಬಗ್ಗೆ ಗಂಭೀರ ಚಿಂತನೆ ಇರುತ್ತದೆ. ಎಲ್ಲ ಜಿಲ್ಲೆಗಳ ನಾವು ಪಟ್ಟಿಯನ್ನು, ಕಟ್ ಆಫ್ ಮಾರ್ಕ್ಸನ್ನು ಮಾಡಿರುತ್ತೇವೆ. ನಿಮ್ಮ ಮಗುವಿನ ಹೆಸರು ಮತ್ತು ನಿಮ್ಮ ಜಿಲ್ಲೆಯ ಹೆಸರನ್ನು ನಮ್ಮ ವಾಟ್ಸಪ್ ನಂಬರ್ 3884811496ಗೆ ನೀವು ಹಾಯ್ ಎಂದು ನಿಮ್ಮ ಮಗುವಿನ ಹೆಸರು, ಜಿಲ್ಲೆಯ ಹೆಸರನ್ನು ಕಳಿಸಿದರೆ ನಿಮ್ಮ ಜಿಲ್ಲೆಯ ನಿಖರವಾದ ಕಟ್ ಆಫ್ ಮಾರ್ಕ್ಸನ್ನು ತಿಳಿಸಲಿದ್ದೇವೆ. ಆತ್ಮೀಯರೇ, ಅಡ್ಮಿಷನ್ ಟೈಮಲ್ಲಿ ಬೇಕಾಗುವ ದಾಖಲಾತಿಗಳು, ನಿಮಗೆ ಹೈಯೆಸ್ಟ್ ಮಾರ್ಕ್ಸ್ ನಿಮ್ಮ ಮಗು ಮೆರಿಟ್ ಲಿಸ್ಟಲ್ಲಿ ಪಡೆದಿದ್ದರೆ ಅದು ಆಯ್ಕೆ ಎಂದು ಇಟ್ಟುಕೊಳ್ಳಿ. ಆಗ ನೀವು ಅಡ್ಮಿಷನ್ ಟೈಮಲ್ಲಿ ಯಾವೆಲ್ಲ ದಾಖಲಾತಿಗಳನ್ನು ನೀವು ಮುರಾರ್ಜಿ ವಸತಿ ಶಾಲೆಗೆ ಕೊಡಬೇಕಾಗುತ್ತದೆ, ಅದರ ಬಗ್ಗೆ ಇನ್ನು ಪೂರ್ವವಾಗಿ ಅಂದರೆ ಮುಂಚಿತವಾಗಿ ನಿಮಗೆ ಮಾಹಿತಿಯನ್ನು ನೀಡಲಿದ್ದೇನೆ. ಮತ್ತು ಅದಲ್ಲದೆ ಮುರಾರ್ಜಿಯ ಶಾಲೆಯ ಬಗ್ಗೆ ಕಿರು ಪರಿಚಯವನ್ನು ನೀಡಲಿದ್ದೇನೆ. ಆತ್ಮೀಯರೇ, ಇದು ಅದ್ಭುತವಾದಂತಹ ಶಾಲೆಯಾಗಿದೆ. ಇದು ಉಚಿತವಾಗಿ ನೀಡುವ ಕರ್ನಾಟಕದಲ್ಲಿ ಏಕೈಕ ಶಾಲೆ, ಅಂದರೆ ನವೋದಯ ಮತ್ತು ಆದರ್ಶ ಶಾಲೆಗಳ ಬಿಟ್ಟ ನಂತರ ಉಚಿತವಾಗಿ ದೊರೆಯುವ ಏಕಮಾತ್ರ ಶಾಲೆ, ಅದು ಮುರಾರ್ಜಿ ವಸತಿ ಶಾಲೆಯಾಗಿರುತ್ತದೆ. ದ ಫಸ್ಟ್ ಸ್ಟೆಪ್ ಟುವರ್ಡ್ಸ್ ಅಚೀವಿಂಗ್ ಯುವರ್ ಡ್ರೀಮ್ಸ್ ಇಸ್ ಹ್ಯಾವಿಂಗ್ ದ ರೈಟ್ ಕೋಚ್. ಗೆಟ್ ದ ಬೆಸ್ಟ್ ಎಜುಕೇಶನ್ ವಿತ್ ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್ ಅಂಡ್ ಮೇಕ್ ಯುವರ್ ನವೋದಯ ಅಂಡ್ ಸೈನಿಕ್ ಡ್ರೀಮ್ಸ್ ಕಮ್ ಟ್ರೂ. Download the app now. ಆತ್ಮೀಯರೇ, ಇದು ವಿಕಾಸ ನವೋದಯ ಸೈನಿಕ್ ವಸತಿ ಮತ್ತು ಆನ್ಲೈನ್ ತರಬೇತಿ ಕೇಂದ್ರ ಹಾನಗಲ್. ಆತ್ಮೀಯರೇ, ನಮ್ಮಲ್ಲಿ 3ನೇ ತರಗತಿ, 4ನೇ ತರಗತಿ, 5ನೇ ತರಗತಿ ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮಕ್ಕೆ ಆನ್ಲೈನ್ ಕ್ಲಾಸನ್ನು ನೀಡುತ್ತೇವೆ. ಆತ್ಮೀಯರೇ, ನಾವು 3 ಕೋರ್ಸನ್ನು ಲಾಂಚ್ ಮಾಡಿರುತ್ತೇವೆ, ಅದು ನಮ್ಮದೇ ಆದ ಆ್ಯಪಿನಲ್ಲಿ. ಆತ್ಮೀಯರೇ, ನಮ್ಮ ಆ್ಯಪಿನ ಶೀರ್ಷಿಕೆ ಅಂದರೆ ಅದರ ಹೆಸರು ವಿಕಾಸ ನವೋದಯ ಕ್ಲಾಸಸ್, ಇದು ಪ್ಲೇಸ್ಟೋರಿನಲ್ಲಿ ಲಭ್ಯ. ಆತ್ಮೀಯರೇ, ವಾರದಲ್ಲಿ 3 ದಿನಗಳು ಲೈವ್ ಕ್ಲಾಸ್ಗಳು ಶಾಲೆಯ ಅವಧಿಯ ನಂತರ, ಮತ್ತು ಲೈವ್ ಸೆಕ್ಷನ್ನಲ್ಲಿ ಚಾಟ್ ಸೆಕ್ಷನ್ ಸಹ ಇರುತ್ತದೆ, ಮತ್ತು ವಾರದ ಪರೀಕ್ಷೆ ಇರುತ್ತದೆ. ಆತ್ಮೀಯರೇ, ಲೈವ್ ಕ್ಲಾಸ್ಗಳು ನಮ್ಮದೇ ಆದ ಆ್ಯಪಿನಲ್ಲಿರುತ್ತದೆ, ಯೂಟ್ಯೂಬಿನಲ್ಲಿ ಅಲ್ಲ. ನೀವು ನಮ್ಮ ಆನ್ಲೈನ್ ಕ್ಲಾಸ್ ಸೇರಿಸಲು ನಿಮ್ಮ ಮಗು ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮದಲ್ಲಿ ಓದುತ್ತಿದ್ದರೆ ಆನ್ಲೈನ್ ಕ್ಲಾಸ್ ಸೇರಿಸಲು ನಮ್ಮ ಮೊಬೈಲ್ ಸಂಖ್ಯೆ 3884811496. ಆತ್ಮೀಯರೇ, ನಮ್ಮಲ್ಲಿ ಒಂದು ವಿಶೇಷವಾಗಿದೆ, ಅದು ಭಾರತದಲ್ಲೇ ಪ್ರಥಮ ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮಕ್ಕೆ ಪ್ರತ್ಯೇಕವಾದ ಲೈವ್ ಕ್ಲಾಸ್ಗಳು, ಇದು ಭಾರತದಲ್ಲೇ ಪ್ರಥಮವಾಗಿರುತ್ತದೆ. ಆತ್ಮೀಯರೇ, ಅದಲ್ಲದೆ ನಾವು ವಸತಿ ಸಹಿತ, ವಿಕಾಸ ನವೋದಯ ಸೈನಿಕ್ ವಸತಿ ಸಹಿತ ತರಬೇತಿ ಕೇಂದ್ರವಾಗಿದೆ. ನಮ್ಮಲ್ಲಿ 4ನೇ ತರಗತಿ, 5ನೇ ತರಗತಿ ವಿದ್ಯಾರ್ಥಿಗಳಿಗಾಗಿ ವಸತಿ ಅಂದರೆ ನವೋದಯ, ಮುರಾರ್ಜಿ, RMS, ಆದರ್ಶ ಶಾಲೆಗಳಿಗಾಗಿ ನಾವು ಪರೀಕ್ಷೆಗೆ ತರಬೇತಿಯನ್ನು ನೀಡುತ್ತೇವೆ. ಅಂದರೆ ಪ್ರವೇಶ ಪರೀಕ್ಷೆಗಾಗಿ ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಪ್ರತ್ಯೇಕ ತರಗತಿ, ಪ್ರತ್ಯೇಕ ಬೋಧನೆ. ಆತ್ಮೀಯರೇ, ಇಲ್ಲಿ ಬಾಲಕ ಬಾಲಕಿಯರಿಗೆ ಪ್ರತ್ಯೇಕವಾದ ವಸತಿ ವ್ಯವಸ್ಥೆ ಇರುತ್ತದೆ. ನೀವು ವಸತಿ ಬೇಕಾದರೆ ಒಮ್ಮೆ ಭೇಟಿ ನೀಡಿ ಹಾನಗಲ್ ಜಿಲ್ಲಾ ಹಾವೇರಿ. ಆತ್ಮೀಯರೇ, ದೂರವಾದರೂ ಸಹ ನೀವು ಒಮ್ಮೆ ಭೇಟಿ ನೀಡಿ. ನಮ್ಮದು ಒಂದು ಸಿಸ್ಟಮೆಟಿಕ್ ಅಪ್ಗ್ರೇಡೆಡ್ ಆದಂಥ ಕೋಚಿಂಗ್ ಕ್ಲಾಸ್ ಆಗಿರುತ್ತದೆ. ಇಲ್ಲಿ ಕೇವಲ ಪ್ರತಿ ತರಗತಿಗೆ 10 ವಿದ್ಯಾರ್ಥಿಗಳು ತೆಗೆದುಕೊಳ್ಳುತ್ತೇವೆ. ಇದು ವಿಶೇಷವಾಗಿ ಪ್ರಭಾವ ಬೀರುವಂಥ ಕೋಚಿಂಗ್ ಕ್ಲಾಸ್ ಆಗಿರುತ್ತದೆ. 10 ವಿದ್ಯಾರ್ಥಿಗಳೆಂದರೆ ನಾವು ಅವರ ಮೇಲೆ ನಿಗಾ ವಹಿಸಿ ಮತ್ತು ಕಾಳಜಿಯನ್ನು ವಹಿಸಿ ಅವರ ಆಯ್ಕೆಗೆ ಇದು ಬಹಳ ಪ್ರಮುಖವಾದಂಥ ಕಾರಣಭೂತವಾದಂಥ ಫ್ಯಾಕ್ಟರ್ ಅಂಶವಾಗಿರುತ್ತದೆ.
ಆತ್ಮೀಯರೇ, ವಸತಿಗಾಗಿ ನೀವು ಭೇಟಿ ನೀಡುವ ಮುಂಚೆ ಹಾನಗಲ್ ಜಿಲ್ಲಾ ಹಾವೇರಿ ಭೇಟಿ ನೀಡುವ ಮುಂಚೆ ನಮ್ಮ ಮೊಬೈಲ್ ಸಂಖ್ಯೆ 8848114966ಗೆ ಕರೆ ಮಾಡಿರಿ. ನಿಮಗೆ ಗೂಗಲ್ ಲೊಕೇಶನ್ ಅಂದರೆ ಮ್ಯಾಪಿನ ಲೊಕೇಶನ್ ಅನ್ನು ಕಳಿಸಿಕೊಡಲಾಗುವುದು. ಆತ್ಮೀಯರೇ, ಫಲಿತಾಂಶ ಯಾವಾಗ ನಾನು ನಿಮಗೆ ಆಧಾರ ಸಹಿತವಾಗಿ ಇಂದು ಮಾಹಿತಿಯನ್ನು ನೀಡಲಿದ್ದೇನೆ ಅಂದರೆ ಫಲಿತಾಂಶವು ಅದು ಮೇ ತಿಂಗಳಲ್ಲಿ 1ನೇ ಅಥವಾ 2ನೇ ವಾರದಲ್ಲಿ ಈ ಸಲ ಪ್ರಕಟವಾಗಲಿದೆ. ಅಂದರೆ ಆಗಲೇ ನಾವು 2ನೇ ವಾರದಲ್ಲಿದ್ದೇವೆ. ಇದು 3ನೇ ವಾರದಲ್ಲಿ ಅಂದರೆ 18ರ ನಂತರ ಇದು ಪ್ರಕಟವಾಗುವ ಸಂಭಾವನೆ ಉಂಟು. ಆತ್ಮೀಯರೇ, ಅದಕ್ಕಾಗಿ ಅಂದರೆ ಇದರ ಕಡೆಯ ದಿನಾಂಕ 2022ರಲ್ಲಿ ಇದರ ಅಂದರೆ ವಿಶೇಷ ವರ್ಗದವರ ಪ್ರವೇಶ ಪಡೆಯಲು ಇದು 23/5/2022 ಕೊನೆಯ ದಿನಾಂಕವಾಗಿತ್ತು. ಅಂದರೆ ಅಡ್ಮಿಷನ್ನನ್ನು ಪಡೆಯಲು ಕೊನೆಯ ದಿನಾಂಕವಾಗಿತ್ತು. ಅದೇ ಪ್ರಕಾರವಾಗಿ 1ನೇ ಪಟ್ಟಿ, ಇದು ಜನರಲ್ SC ST ಪ್ರವರ್ಗ 1, 2A, 2B, 3A, 3B ಸಂಬಂಧಪಟ್ಟದ್ದಾಗಿರುತ್ತದೆ. ಇದು ಕೊನೆಯ ದಿನಾಂಕ ಪ್ರವೇಶ ಪಡೆಯಲು 10/6/2022 ಆಗಿತ್ತು 22ರ ಫಲಿತಾಂಶದಲ್ಲಿ. ಅದೇ ಪ್ರಕಾರವಾಗಿ 2ನೇ ಪಟ್ಟಿ, ಅಂದರೆ 1ನೇ ಪಟ್ಟಿಯಲ್ಲಿ ಯಾರು ಅಡ್ಮಿಷನ್ ಪಡೆಯುವುದಿಲ್ಲ ಮತ್ತು ಉಳಿದ ಸೀಟುಗಳಿಗಾಗಿ 2ನೇ ಪಟ್ಟಿ ಪ್ರಕಟವಾಗುತ್ತದೆ. ಅಲ್ಲಿ ಅದು ಜೂನ್ನ 3ನೇ ವಾರದಲ್ಲಿ ಪ್ರಕಟವಾಗಿತ್ತು. ಅದರ ಪ್ರವೇಶ ಪಡೆಯಲು ಕೊನೆಯ ದಿನಾಂಕವು 2/7/2022 ಫಲಿತಾಂಶದಲ್ಲಿ ನಾನು ತಿಳಿಸಿದ ಅದು ದಿನಾಂಕವಾಗಿರುತ್ತದೆ. ಅಂದರೆ 2ನೇ ಪಟ್ಟಿ ಪ್ರವೇಶ ಪಡೆಯಲು ಕೊನೆಯ ದಿನಾಂಕ 2/7/2022 ಆಗಿತ್ತು. ಅದೇ ಪ್ರಕಾರವಾಗಿ 2ನೇ ಪಟ್ಟಿ ಮತ್ತು 1ನೇ ಪಟ್ಟಿಯಲ್ಲಿ ಪ್ರವೇಶ ಪಡೆಯದ ವಿದ್ಯಾರ್ಥಿಗಳಿಗೆ ಉಳಿದ ಸೀಟುಗಳಿಗಾಗಿ 3ನೇ ಪಟ್ಟಿ ಪ್ರಕಟವಾಗುತ್ತದೆ. ಇದು July 1ನೇ ವಾರದಲ್ಲಿ ಪ್ರಕಟವಾಗುತ್ತದೆ. ಇದಕ್ಕೆ ಕೊನೆಯ ದಿನಾಂಕ ಅಂದರೆ ಪ್ರವೇಶ ಪಡೆಯಲು ಕೊನೆಯ ದಿನಾಂಕ ಮುರಾರ್ಜಿ ಫಲಿತಾಂಶ 2022ರ ಪ್ರಕಾರ ಆಧಾರ ಸಹಿತವಾಗಿ ಹೇಳುತ್ತಿದ್ದೇನೆ, ಇದು 20/7/2022 ಆಗಿತ್ತು. ಆತ್ಮೀಯರೇ, ಈ ಥರ ಫಲಿತಾಂಶದ ಹಂತಗಳು ಒಳಗೊಂಡಿರುತ್ತವೆ ಮತ್ತು ನಿಮಗೆ ಫಲಿತಾಂಶ ಯಾವಾಗ ಅದನ್ನು ಸಹ ನಿಮಗೆ ತಿಳಿಸಿರುತ್ತೇನೆ. ಆತ್ಮೀಯರೇ, ಇಲ್ಲಿ ಮೆರಿಟ್ ಲಿಸ್ಟ್ ನಂತರ ಕಟ್ ಆಫ್ ಮಾರ್ಕ್ಸ್ ಏನಾಗಿರುತ್ತದೆ ಅದರ ಬಗ್ಗೆ ಇಂದು 2 ಜಿಲ್ಲೆಗಳನ್ನು ತೆಗೆದುಕೊಳ್ಳಿದ್ದೇನೆ. 1ನೆಯದಾಗಿ ಬೆಂಗಳೂರು ಗ್ರಾಮಾಂತರ ಮತ್ತು ಬೆಂಗಳೂರು ನಗರ. ಅದೇ ಥರವಾಗಿ ಅಡ್ಮಿಷನ್ ಟೈಮಲ್ಲಿ ಬೇಕಾಗುವ ದಾಖಲಾತಿಗಳು. ಆತ್ಮೀಯರೇ, ಇದಕ್ಕಾಗಿ ನಿಮಗೆ ಇಂದು ನಿಖರವಾದ ಮಾಹಿತಿಯನ್ನು ನೀಡಲಿದ್ದೇನೆ. ನೀವು SC ST OBC ಮತ್ತು ಪ್ರವರ್ಗ 1, 2A 2B ಮತ್ತು 3A 3B ಸೇರಿದ್ದರೆ ಕಂದಾಯ ಇಲಾಖೆಯಿಂದ ಆದಾಯ ಪ್ರಮಾಣ ಪತ್ರ ಮತ್ತು ನೀವು ಆದಾಯ ಜಾತಿಯ ನೀವು ಪ್ರಮಾಣ ಪತ್ರವನ್ನು ಕಂದಾಯ ಇಲಾಖೆಯಿಂದ ಪಡೆಯಬೇಕು. 2ನೆಯದಾಗಿ ಮಗುವಿನ ಆಧಾರ್ ಕಾರ್ಡ್ ಅಪ್ ಟು ಡೇಟ್ ಮಾಡಿಸಿಕೊಳ್ಳಿ. 3ನೆಯದಾಗಿ ಆತ್ಮೀಯರೇ, 1ನೆಯದಾಗಿ ಆದಾಯ ಪ್ರಮಾಣ ಪತ್ರ, ಜಾತಿಯ ಪ್ರಮಾಣ ಪತ್ರ, ಇದು ಕಂದಾಯ ಇಲಾಖೆಯಿಂದ. 2ನೆಯದಾಗಿ ಆತ್ಮೀಯರೇ, ನಿಮ್ಮ ಮಗುವಿನ ಆಧಾರ್ ಕಾರ್ಡನ್ನು ಅಪ್ ಟು ಡೇಟ್ ಮಾಡಿಸಿ. 3ನೆಯದಾಗಿ ನಿಮ್ಮ BPL ಕಾರ್ಡನ್ನು ಹೊಂದಿದ್ದರೆ ನೀವು ನಿಮ್ಮ ಮಗುವಿನ ಹೆಸರನ್ನು ಆ BPL ಕಾರ್ಡಲ್ಲಿ ಸೇರಿಸಿ. 4ನೆಯದಾಗಿ ಆತ್ಮೀಯರೇ, ನಿಮ್ಮ ಮಗುವಿನ ಸ್ಟ್ಯಾಟ್ ನಂಬರ್ ಮತ್ತು TC ಅಪ್ಲೈ ಮಾಡಿರಿ. 5ನೆಯದಾಗಿ 5ನೇ ಕ್ಲಾಸಿನ ಅಂಕಪಟ್ಟಿಯನ್ನು ತೆಗೆದುಕೊಳ್ಳಿ. ಏಕೆಂದರೆ ಮುರಾರ್ಜಿ ವಸತಿ ಶಾಲೆಯವರು ನಿಮಗೆ ಲೆಟರ್ ಅಂದರೆ ನಿಮ್ಮ ಮಗುವಿನ ಶಾಲೆಗೆ ಪತ್ರದ ಮೂಲಕ ಅಥವಾ ನಿಮ್ಮ ಕೈಯಲ್ಲಿ ಹ್ಯಾಂಡ್ ಮೂಲಕ ಕೊಟ್ಟರೆ ನೀವು ಅನ್ನು TC ಮುಟ್ಟಿಸಬಹುದು. ಇಷ್ಟೆಲ್ಲ ದಾಖಲಾತಿಗಳು ಬೇಕಾಗುತ್ತವೆ. ಆತ್ಮೀಯರೇ, ಮುರಾರ್ಜಿ ಶಾಲೆಯ ಬಗ್ಗೆ ಒಂದು ಕಿರಿಯ ಪರಿಚಯವನ್ನು ಕೊಡುತ್ತಿದ್ದೇನೆ. ಆತ್ಮೀಯರೇ, ಇದರ ಮುಂಚೆ ಆತ್ಮೀಯರೇ, ವಿಕಾಸ ನವೋದಯ ಸೈನಿಕ್ ವಸತಿ ಸಹಿತ ತರಬೇತಿ ಕೇಂದ್ರ ಹಾನಗಲ್ ಜಿಲ್ಲಾ ಹಾವೇರಿ. ಆತ್ಮೀಯರೇ, ನಮ್ಮದು ಕರ್ನಾಟಕದಲ್ಲಿರುವ ತರಬೇತಿ ಕೇಂದ್ರವಾಗಿದೆ. ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮಕ್ಕೆ ಇದು ಪ್ರತ್ಯೇಕವಾದ ತರಗತಿಗಳು ಮತ್ತು ಬೋಧನೆ. ಇದು ಕರ್ನಾಟಕದಲ್ಲಿ ಪ್ರಥಮ. ಇಂಗ್ಲಿಷ್ ಮಾಧ್ಯಮಕ್ಕೆ ಪ್ರತ್ಯೇಕವಾದ ತರಗತಿಗಳು, ಕನ್ನಡ ಮಾಧ್ಯಮಕ್ಕೆ ಪ್ರತ್ಯೇಕವಾದ ತರಗತಿಗಳು, ಬೋಧನೆಗಳು. ಆತ್ಮೀಯರೇ, ಹಾನಗಲ್ ಜಿಲ್ಲಾ ಹಾವೇರಿ 4ನೇ ತರಗತಿ 5ನೇ ತರಗತಿ ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮದ ವಿದ್ಯಾರ್ಥಿಗಳಿಗೆ
ಆತ್ಮೀಯರೇ, ಇಲ್ಲಿ ಬಾಲಕ ಬಾಲಕಿಯರಿಗೆ ಪ್ರತ್ಯೇಕವಾದ ವ್ಯವಸ್ಥೆ ಇರುತ್ತದೆ. ಮತ್ತು ನಾವು ವಿಶೇಷವಾಗಿ ಆತ್ಮೀಯರೇ ಇಲ್ಲಿ ಗಮನ ಕೊಡಿ, ಪ್ರತಿ ತರಗತಿಗೆ 10 ವಿದ್ಯಾರ್ಥಿಗಳು ತೆಗೆದುಕೊಳ್ಳುತ್ತೇವೆ. ಅದು ಹೇಗೆಂದರೆ, ಆತ್ಮೀಯರೇ 4ನೇ ತರಗತಿ ಇದು ಇಂಗ್ಲೀಷ್ ಮಾಧ್ಯಮಕ್ಕೆ 10 ವಿದ್ಯಾರ್ಥಿಗಳು, ಅದೇ ಪ್ರಕಾರವಾಗಿ ಕನ್ನಡ ಮಾಧ್ಯಮಕ್ಕೆ 10 ವಿದ್ಯಾರ್ಥಿಗಳು, ಅದೇ ಪ್ರಕಾರವಾಗಿ 5ನೇ ತರಗತಿಗೆ ಇಂಗ್ಲೀಷ್ ಮಾಧ್ಯಮಕ್ಕೆ 10 ವಿದ್ಯಾರ್ಥಿಗಳು, ಕನ್ನಡ ಮಾಧ್ಯಮಕ್ಕೆ 10 ವಿದ್ಯಾರ್ಥಿಗಳು, ಒಟ್ಟು 40 ವಿದ್ಯಾರ್ಥಿಗಳನ್ನು ನಾವು ತೆಗೆದುಕೊಳ್ಳುತ್ತೇವೆ. ಆತ್ಮೀಯರೇ, ಇಲ್ಲಿ 10 ವಿದ್ಯಾರ್ಥಿಗಳು ತೆಗೆದುಕೊಳ್ಳುವುದರ ಮೂಲಕ ಪ್ರತಿ ತರಗತಿಗೆ ಅವರ ಮೇಲೆ ನಿಗಾ ಕಾಳಜಿಯನ್ನು ವಹಿಸಲು ಇದು ಆಯ್ಕೆಗೂ ಕಾರಣಭೂತವಾಗುತ್ತದೆ. ಅಂದರೆ ಇದು ಮಹತ್ವವಾದಂಥ ಇಂಪಾರ್ಟೆಂಟ್ ಫ್ಯಾಕ್ಟರ್, ಅಂಶವಾಗಿ ಪ್ರಭಾವ ಬೀರುತ್ತದೆ. ಆತ್ಮೀಯರೇ, ವಸತಿ ಸಲುವಾಗಿ ಒಮ್ಮೆ ಭೇಟಿ ನೀಡಿ ಹಾನಗಲ್ ಜಿಲ್ಲಾ ಹಾವೇರಿ ಚಿದಂಬರನಗರ ಗ್ರಂಥಾಲಯದ ಎದುರಿಗೆ, TG ರೋಡ್, ಹುಬ್ಳಿ ರೋಡ್, ಹಾನಗಲ್. ಆತ್ಮೀಯರೇ, ನಿಮ್ಮ ಮಗುವಿಗೆ ನಮ್ಮ ಕೋಚಿಂಗ್ನಲ್ಲಿ ಟರ್ನಿಂಗ್ ಪಾಯಿಂಟ್ ಸಿಗಬಹುದು. ಒಮ್ಮೆ ಭೇಟಿ ನೀಡಿ, ತಪ್ಪದೇ ಭೇಟಿ ನೀಡಿ ಹಾನಗಲ್ ಜಿಲ್ಲಾ ಹಾವೇರಿ. ಆತ್ಮೀಯರೇ, ಬರುವ ಮುಂಚೆ ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ ಕರೆ ಮಾಡಿರಿ, ನಿಮಗೆ ಗೂಗಲ್ ಲೊಕೇಶನ್ ಕಳಿಸಿಕೊಡಲಾಗುವುದು. ಆತ್ಮೀಯರೇ, ಮುರಾರ್ಜಿ ಶಾಲೆಯ ಬಗ್ಗೆ ಕಿರುಪರಿಚಯವನ್ನು ಕೊಡುತ್ತಿದ್ದೇನೆ. ಆತ್ಮೀಯರೇ, ಪ್ರತಿ ಜಿಲ್ಲೆಯಲ್ಲಿ 5-6 ಇದು ಮುರಾರ್ಜಿ ವಸತಿ ಶಾಲೆಗಳು ಇರುತ್ತವೆ. ಅದೇ ಪ್ರಕಾರವಾಗಿ ಆತ್ಮೀಯರೇ, ಇದು ಕರ್ನಾಟಕದ ವಸತಿ ಶಾಲೆಗಳಿಂದ ನಡೆಯುವ, ಸಂಘದಿಂದ ನಡೆಯುವ ಇದು ಮುರಾರ್ಜಿ ಶಾಲೆಗಳ ನಡೆಯುತ್ತವೆ. ಅಂದರೆ ಇಲ್ಲಿ ವಸತಿ, ಇಲ್ಲಿ ಕೋ ಎಜುಕೇಷನ್ ಮತ್ತು ಸ್ಟೇಟ್ ಸಿಲೆಬಸ್ ಇಂಗ್ಲೀಷ್ ಮಾಧ್ಯಮದಲ್ಲಿ ಇರುತ್ತದೆ. ಆತ್ಮೀಯರೇ, ಇದು ಸಹ ವಸತಿ ಸಹಿತ, ಇಲ್ಲಿ ಫುಡ್ ಸಹ ಇಲ್ಲಿ ಭಾಳ ಕ್ವಾಲಿಟಿ, ಅಂದರೆ ಉತ್ತಮ ರೀತಿಯ ಫುಡ್ಡನ್ನು, ಆಹಾರವನ್ನು ಕೊಡುತ್ತಾರೆ. ನಾನು ಈಗಾಗಲೇ 2022ರಲ್ಲಿ ಅನೇಕ ಮುರಾರ್ಜಿ ವಸತಿ ಶಾಲೆಗಳಿಗೆ ಭೇಟಿ ನೀಡಿದ್ದೇನೆ. ಅಲ್ಲಿಯ ಆಹಾರ ಉತ್ತಮ ಗುಣಮಟ್ಟವನ್ನು ಹೊಂದಿರುತ್ತದೆ ಮತ್ತು ಶಿಕ್ಷಣವು ಉತ್ತಮ ಗುಣಮಟ್ಟವನ್ನು ಹೊಂದಿರುತ್ತದೆ. ಏಕೆಂದರೆ ಗೌರ್ಮೆಂಟ್ ಟೀಚರ್ಸ್ ಇವರು ಕ್ವಾಲಿಟಿ ಟೀಚರ್ಸ್ ಆಗಿರುತ್ತಾರೆ, ಏಕೆಂದರೆ ಇವರು ಪರೀಕ್ಷೆಯ ಮೂಲಕ ಆಯ್ಕೆಯಾದ ಶಿಕ್ಷಕರಿರುತ್ತಾರೆ. ಆತ್ಮೀಯರೇ, ನಮ್ಮಲ್ಲಿ ಒಂದು ತಿರಸ್ಕಾರ ಭಾವನೆ ಇದೆ, ಅದು ಸರ್ಕಾರದ ಶಿಕ್ಷಕರೆಂದರೆ ಅವರು ಕೀಳಮಟ್ಟದ, ಅಂದರೆ ಕಳಪೆ ಮಟ್ಟದ ಶಿಕ್ಷಣ ಹೊಂದಿದವರಲ್ಲ. ಅವರು ಅನೇಕ ಪರೀಕ್ಷೆಯನ್ನು ಬರೆದು TET ಮತ್ತು CET ಅಂತಹ ಪರೀಕ್ಷೆಯಲ್ಲಿ ಉತ್ತೀರ್ಣರಾದ ಶಿಕ್ಷಕರಾಗಿರುತ್ತಾರೆ. ಸರ್ಕಾರಿ ಶಿಕ್ಷಕರು ಉತ್ತಮವಾದ ಭವಿಷ್ಯವನ್ನು ಕೊಡುವ ಬಾರ್ನ್ ಟೀಚರ್ ಆಗಿರುತ್ತಾರೆ, ಅದನ್ನು ಮರೆಯಬೇಡಿ. ಏಕೆಂದರೆ ಯಾವುದೇ ಗೌರ್ಮೆಂಟ್ ಟೀಚರ್ಸ್ ಅವರು ಪರೀಕ್ಷೆಯ ಮೂಲಕ, ಅಂದರೆ CET TET ಮೂಲಕ ಪಾಸಾಗಿ ಬಂದಿರುತ್ತಾರೆ. ಅಂತಹ ಶಿಕ್ಷಕರು ಇಲ್ಲಿ ದೊರೆಯುವ ನಿಮ್ಮ ಮಕ್ಕಳ ಪುಣ್ಯ ಆಗಿರುತ್ತದೆ. ಆದ್ದರಿಂದ ಮುರಾರ್ಜಿ ವಸತಿ ಶಾಲೆಯು ಒಂದು ಉತ್ತಮ ರೀತಿಯ ಕರ್ನಾಟಕ ಸರ್ಕಾರದಿಂದ ನಡೆಯುವ ಉಚಿತ ವಸತಿ ಶಾಲೆಯಾಗಿದೆ. ಇಲ್ಲಿಯೂ ಸಹ ನಿಮ್ಮ ಮಕ್ಕಳು ಭವಿಷ್ಯವನ್ನು ಉಜ್ವಲ ರೀತಿಯಲ್ಲಿ ಮಾಡಿಕೊಳ್ಳಬಹುದು. ಇಂತಹ ಶಿಕ್ಷಣ ಸಂಸ್ಥೆಗೆ ನಿಮ್ಮ ಮಕ್ಕಳನ್ನು ಬಿಟ್ಟರೆ ಇಲ್ಲಿಯೂ ಸಹ ಉತ್ತಮ ಭವಿಷ್ಯವನ್ನು ಕಟ್ಟಿಕೊಳ್ಳಬಹುದು. ಆತ್ಮೀಯರೇ, ಪ್ರಗತಿ ಪತ್ ರೆಗ್ಯುಲರ್ ಆನ್ಲೈನ್ ಕ್ಲಾಸ್ ಇದು ಇಂಗ್ಲಿಷ್ ಮತ್ತು ಕನ್ನಡ ಮಾಧ್ಯಮಕ್ಕೆ. ಈ ಕೋರ್ಸಿನಲ್ಲಿ ನಾವು ನವೋದಯ, ಮುರಾರ್ಜಿ, ಆದರ್ಶ ಶಾಲೆಗಳಿಗೆ ಕೊಡುತ್ತೇವೆ. ಇದು ಇಂಗ್ಲಿಷ್ ಕನ್ನಡ ಮಾಧ್ಯಮಕ್ಕೆ ಪ್ರತ್ಯೇಕವಾದ ಕೋರ್ಸ್ಗಳಿರುತ್ತವೆ. ಆತ್ಮೀಯರೇ, ಅದಲ್ಲದೆ ನಾವು ಇನ್ನೊಂದು ಕೋರ್ಸನ್ನು ಲಾಂಚ್ ಮಾಡಿರುತ್ತೇವೆ, ಅದು ಜೈ ಜವಾನ್. ಆತ್ಮೀಯರೇ, ಇದರಲ್ಲಿ ಸೈನಿಕ, RMS, ನವೋದಯ, ಮುರಾರ್ಜಿ, ಆದರ್ಶ ಶಾಲೆಗಳಿಗೆ, ಇಂಗ್ಲಿಷ್ ವಿದ್ಯಾರ್ಥಿಗಳಿಗೆ ಮಾತ್ರ ಇದು ಅನ್ವಯವಾಗುತ್ತದೆ. ಏಕೆ ಸರ್ ಇಂಗ್ಲಿಷ್ ಮಾಧ್ಯಮಕ್ಕೆ? ಏಕೆಂದರೆ RMS ಪರೀಕ್ಷೆ ಇರುವುದು ಇಂಗ್ಲಿಷ್ ಮಾಧ್ಯಮದಲ್ಲಿ ಮಾತ್ರ. ಆದ್ದರಿಂದ ಈ ಕೋರ್ಸ್ ಮಾತ್ರ ಇಂಗ್ಲಿಷ್ ಮಾಧ್ಯಮಕ್ಕೆ. ಆತ್ಮೀಯರೇ, ನಾವು ಪ್ರಗತಿ ಪತ್ತಲ್ಲಿ ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮಕ್ಕೆ ಪ್ರತ್ಯೇಕವಾದ ಕೋರ್ಸ್, ಜೈ ಜವಾನ್ ಇದು RMS ಮತ್ತು ಸೈನಿಕ್, ನವೋದಯ, ಮುರಾರ್ಜಿ, ಆದರ್ಶ ಶಾಲೆಗಳಿಗೆ ಇದು ಇಂಗ್ಲಿಷ್ ಮಾಧ್ಯಮಕ್ಕೆ ಮಾತ್ರ. ಈ ಎರಡೂ ಕೋರ್ಸ್ಗಳಿಗೂ 3ನೇ ತರಗತಿ, 4ನೇ ತರಗತಿ, 5ನೇ ತರಗತಿ ವಿದ್ಯಾರ್ಥಿಗಳು ಸೇರಬಹುದು. ಪ್ರಗತಿ ಪತ್ತಿಗಾಗಿ ಆತ್ಮೀಯರೇ, ಇದರ ಶುಲ್ಕ ನೀವು ಮೇ 20ರ ಒಳಗೆ ಇದಕ್ಕೆ ಜಾಯಿನ್ ಆದರೆ ನೀವು ಪಾವತಿಸಬೇಕಾದ ಶುಲ್ಕ 8,200 ರೂಪಾಯಿಗಳು. ಆತ್ಮೀಯರೇ, ಮೇ 20ರ ನಂತರ ಇದರ ಶುಲ್ಕ 10,000 ರೂಪಾಯಿಗಳು ಆಗುತ್ತದೆ. ಆದ್ದರಿಂದ ತ್ವರಿತವಾಗಿ ನಿಮಗೆ ಆನ್ಲೈನ್ ಕ್ಲಾಸಿಗೆ
ಪ್ರಗತಿ ಪಥ್ ಅಂದರೆ ನವೋದಯ ಮುರಾರ್ಜಿ ಆದರ್ಶ ಶಾಲೆಗಳಿಗೆ ನಿಮ್ಮ ಮಗುವಿಗೆ ತರಬೇತಿ ಬೇಕೇ? ಅದು ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮಕ್ಕೆ ಪ್ರತ್ಯೇಕವಾಗಿ ಇರುತ್ತದೆ. ಆತ್ಮೀಯರೇ, ಅದಲ್ಲದೆ ಜೈ ಜವಾನ್ ಸೈನಿಕ್ RMS ಶಾಲೆಗಳಿಗೆ ಇಂಗ್ಲಿಷ್ ಮಾಧ್ಯಮದಲ್ಲಿ ನಿಮ್ಮ ಮಗು 3ನೇ ತರಗತಿ 4ನೇ ತರಗತಿ 5ನೇ ತರಗತಿ ಓದುತ್ತಿದ್ದರೆ ಇದರ ಶುಲ್ಕ ಮೇ 20ರ ಒಳಗೆ ಜಾಯಿನ್ ಆದರೆ ಇದರ ಶುಲ್ಕ 10,300 ರೂಪಾಯಿಗಳಾಗಿರುತ್ತದೆ. ಇದು ಮೇ 20ರ ನಂತರ ಇದರ ಶುಲ್ಕ 12,315 ಆಗಲಿದೆ. ಆತ್ಮೀಯರೇ, ನಾನು ತಿಳಿಸಿದ 3 ಕೋರ್ಸ್ಗಳು ಇವು. ನಮ್ಮದೇ ಆದ ಆ್ಯಪ್ ಇದು ಪ್ಲೇಸ್ಟೋರಿನಲ್ಲಿ ಇದೆ. ಇದರ ಹೆಸರು ವಿಕಾಸ ನವೋದಯ ಕ್ಲಾಸಸ್. ಆತ್ಮೀಯರೇ, ಭಾರತದಲ್ಲೇ ಪ್ರಥಮ ಅಂದರೆ ನಾವು ಲೈವ್ ಕ್ಲಾಸ್ಗಳನ್ನು ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮಕ್ಕೆ ಪ್ರತ್ಯೇಕವಾಗಿ ತೆಗೆದುಕೊಳ್ಳುತ್ತೇವೆ. ಇದು ಭಾರತದಲ್ಲಿ ಪ್ರಥಮ ಇಂಗ್ಲಿಷ್ ಮಾಧ್ಯಮಕ್ಕೆ ಪ್ರತ್ಯೇಕವಾದ ಲೈವ್ ಕ್ಲಾಸ್ಗಳು, ಕನ್ನಡ ಮಾಧ್ಯಮಕ್ಕೆ ಪ್ರತ್ಯೇಕವಾದ ಲೈವ್ ಕ್ಲಾಸ್ಗಳು. ವಾರದಲ್ಲಿ 3 ದಿನಗಳು ಲೈವ್ ಕ್ಲಾಸ್ಗಳು ಇರುತ್ತವೆ. ಚಾರ್ಟ್ ಸೆಕ್ಷನ್ ಇರುತ್ತದೆ. ಇದು ಶಾಲೆಯ ಅವಧಿಯ ನಂತರ ಶುಕ್ರವಾರ, ಶನಿವಾರ, ಭಾನುವಾರ ಇದು 3 ದಿನಗಳು ಲೈವ್ ಕ್ಲಾಸ್ಗಳು. ಯಾರೂ ತೆಗೆದುಕೊಳ್ಳುವುದಿಲ್ಲ. ನಾವು ಯೂಟ್ಯೂಬಿನಲ್ಲಿ ಲೈವ್ ಕ್ಲಾಸ್ಗಳನ್ನು ತೆಗೆದುಕೊಳ್ಳುವುದಿಲ್ಲ. ನಮ್ಮದೇ ಆದ ಆ್ಯಪಿನಲ್ಲಿ ತೆಗೆದುಕೊಳ್ಳುತ್ತೇವೆ. 60ಕ್ಕಿಂತ ಹೆಚ್ಚು ರೆಕಾರ್ಡೆಡ್ ವಿಡಿಯೋ ಗಣಿತದ ಮೇಲೆ. ಅಂದರೆ ಆತ್ಮೀಯರೇ, ತಿಳಿದುಕೊಳ್ಳಿ, ನಿಮ್ಮ ಮಗು ಎಷ್ಟು ಸಲ ಬೇಕಾದರೂ ಆ ರೆಕಾರ್ಡೆಡ್ ವಿಡಿಯೋವನ್ನು ನೋಡಿ ಕಲಿತುಕೊಳ್ಳಬಹುದು. ಇದಕ್ಕೆ ಸೀಮಿತ ಮಿತಿ ಇರುವುದಿಲ್ಲ. ಅದೇ ತರವಾಗಿ ವಾರದ ಪರೀಕ್ಷೆ ನವೋದಯ, ಮುರಾರ್ಜಿ ಮತ್ತು ಆದರ್ಶ ಶಾಲೆಗಳಿಗಾಗಿ ಮತ್ತು ಸೈನಿಕ್ RMS ಶಾಲೆಗಳಿಗಾಗಿ ನಾವು ಎಲ್ಲ ವಿಭಾಗಗಳನ್ನು ಇದರಲ್ಲಿ ಕವರ್ ಮಾಡುತ್ತೇವೆ. ಆತ್ಮೀಯರೇ, ಇದರ ವ್ಯಾಲಿಡಿಟಿ 30 April 2024 ಇರುತ್ತದೆ. ಅಂದರೆ ಈ 3 ಕೋರ್ಸ್ಗಳ ವ್ಯಾಲಿಡಿಟಿ ಅಂದರೆ 1 ವರ್ಷದ ದೀರ್ಘಾವಧಿಯ ಕೋಚಿಂಗ್ ಆನ್ಲೈನ್ ಆಗಿರುತ್ತದೆ. ಆತ್ಮೀಯರೇ, ಈಗಾಗಲೇ ಅನೇಕ ವಿದ್ಯಾರ್ಥಿಗಳು ತಮ್ಮ ನಮ್ಮಲ್ಲಿ ತರಬೇತಿಯನ್ನು ಪಡೆದು ತಮ್ಮ ಅಭಿಪ್ರಾಯವನ್ನು ಈ ಪ್ರಕಾರ ತಿಳಿಸಿರುತ್ತಾರೆ. ಈ 3 ಕೋರ್ಸ್ಗಳು June 1 ಪ್ರಾರಂಭವಾಗುತ್ತದೆ. ಅಂದರೆ ಇದು ನಮ್ಮ ಪಂಕ್ಚುಯಾಲಿಟಿ, ಸಿನ್ಸಿಯಾರಿಟಿಯನ್ನು ತೋರಿಸುತ್ತದೆ. ಆತ್ಮೀಯರೇ, June 1 ಪ್ರಾರಂಭ. ನಾವು ತಡ ಮಾಡದೆ ನಾವು ತರಬೇತಿಯನ್ನು ಪ್ರಾರಂಭಿಸುತ್ತೇವೆ. ಇದು ಆನ್ಲೈನ್, ಆಫ್ಲೈನ್ ನಮ್ಮಲ್ಲಿ ಒಂದೇ ತರದ ಕೋಚಿಂಗ್ ಸಿಗುತ್ತದೆ. ಆತ್ಮೀಯರೇ, ಮುರಾರ್ಜಿ ಶಾಲೆಗಾಗಿ, ಆದರ್ಶ ಶಾಲೆಗಾಗಿ ಕನ್ನಡ ವ್ಯಾಕರಣ, ಇಂಗ್ಲಿಷ್ ವ್ಯಾಕರಣ ಮತ್ತು ವಿಜ್ಞಾನ, ಸಮಾಜದ ವಿಜ್ಞಾನದ ನೋಟ್ಸ್ಗಳನ್ನು PDF ರೂಪದಲ್ಲಿ ಕೊಡುತ್ತೇವೆ. ಏಕೆಂದರೆ ನಿಮಗೆ ಈಗಾಗಲೇ ತಿಳಿದಿದೆ, 5ನೇ ತರಗತಿ ಬೋರ್ಡ್ ಎಕ್ಸಾಮ್ ಇರುವುದರಿಂದ ಅದರ ದೃಷ್ಟಿಕೋನ ಇಟ್ಟುಕೊಂಡು, ಅದರ ವಿಷನ್ನನ್ನು ಇಟ್ಟುಕೊಂಡು ನಾವು PDF ರೂಪದಲ್ಲಿ ನೋಟ್ಸನ್ನು ಮಾಡಿರುತ್ತೇವೆ. ಆತ್ಮೀಯರೇ, ಇದರ ಅಂಬಾಸಡರ್ ಯಾರು ಗೊತ್ತೇ? ಭಾರತದ ಕ್ರಿಕೆಟಿನ ಮಾಜಿ ಕ್ಯಾಪ್ಟನ್ ಆದ ಸೌರವ್ ಗಂಗೂಲಿ ಅವರು, ಅಂದರೆ ಈಗಿನ ಪ್ರಸ್ತುತ BCCI ಅಧ್ಯಕ್ಷರು. ಆತ್ಮೀಯರೇ, ಈ ಕ್ಲಾಸಿಗೆ ಸೇರಲು ನಮ್ಮ ಮೊಬೈಲ್ ಸಂಖ್ಯೆ 888-488-1149 ಕರೆ ಮಾಡಿರಿ. 1 ಕರೆ ನಿಮ್ಮ ಮಗುವಿನ ಭವಿಷ್ಯ ಬದಲಾಗುತ್ತದೆ. ಆತ್ಮೀಯರೇ, ನೀವು ಮೇ 20ರ ಒಳಗೆ ಈ ಕೋರ್ಸ್ಗಳಿಗೆ ಅಂದರೆ ಪ್ರಗತಿ ಪತ್ತಿಗೆ ಸೇರಿಸಿದರೆ ಕೇವಲ 8,200 ರೂಪಾಯಿಗಳು. ಮೇ 20ರ ನಂತರ ಇದರ ಶುಲ್ಕ 10,200 ಆಗಲಿದೆ. ಅಂದರೆ ಅದೇ ತರವಾಗಿ ಜೈ ಜವಾನ್ ಅಂದರೆ ಇದರಲ್ಲಿ ಸೈನಿಕ್ RMS ಇರುತ್ತದೆ. ಇದು ಮೇ 20ರ ಒಳಗೆ ಸೇರಿದರೆ ಇದರ ಶುಲ್ಕ 10,300 ರೂಪಾಯಿಗಳು. ಇದು ದೀರ್ಘಾವಧಿ ಅಂದರೆ 1 ವರ್ಷದ ಇದು ಕಾಲಾವಧಿಯ ಕ್ಲಾಸ್ಗಳು ಆಗಿರುತ್ತವೆ, ಆನ್ಲೈನ್ ಕ್ಲಾಸ್ಗಳಾಗಿರುತ್ತವೆ. ಮೇರೆ ನಿಮಗೆ ನಾನು ತಿಳಿಸಿದ್ದೆ ಕಟ್ ಆಫ್ ಮಾರ್ಕ್ಸ್. ನಿಮ್ಮ ಜಿಲ್ಲೆಯ ಕಟ್ ಆಫ್ ಮಾರ್ಕ್ಸ್ ಬೇಕಾದರೆ ನಮ್ಮ ಮೊಬೈಲ್ ಸಂಖ್ಯೆ 888-488-1496 ನಿಮ್ಮ ಮಗುವಿನ ಹೆಸರು ಮತ್ತು ನಿಮ್ಮ ಜಿಲ್ಲೆಯ ಹೆಸರನ್ನು ನಮ್ಮ ವಾಟ್ಸಪ್ ನಂಬರಿಗೆ ಕಳಿಸಿದರೆ ನಿಮಗೆ ನಾವು
ಕಟ್ ಆಫ್ ಮಾರ್ಕ್ಸ್, ನಿಮ್ಮ ಜಿಲ್ಲೆಯ ಕಟ್ ಆಫ್ ಮಾರ್ಕ್ಸ್, ಎಸ್ ಸಿ ಎಸ್ ಟಿ ಹಿಂದುಳಿದ ವರ್ಗ ಪ್ರವರ್ಗ 1 ಮತ್ತು ಹಿಂದುಳಿದ ವರ್ಗ 2A 2B 3A 3B ಮತ್ತು ಜನರಲ್ ಮೆರಿಟ್ ಅನ್ನು ಕಳಿಸಲಿದ್ದೇವೆ. ಅಂದರೆ ನಿಖರವಾದ ಸ್ಪಷ್ಟವಾದ ಆಧಾರ ಸಹಿತವಾದ ಕಟ್ ಆಫ್ ಮಾರ್ಕ್ಸ್ ಅನ್ನು ತಿಳಿಸಲಿದ್ದೇವೆ. ಆತ್ಮೀಯರೇ, ಇಂದು ನಾನು ಬೆಂಗಳೂರು ನಗರವನ್ನು ತೆಗೆದುಕೊಳ್ಳುತ್ತಿದ್ದೇನೆ. ಇಲ್ಲಿ ಎಸ್ ಸಿ 80-65 ಅಂಕಗಳು ಪಡೆದರೆ ಆಯ್ಕೆ ಆಗುತ್ತಾನೆ ಅಥವಾ ಆಯ್ಕೆಯಾಗುತ್ತಾಳೆ. ಎಸ್ ಟಿ ವರ್ಗಕ್ಕೆ 82-60 ಅಂಕಗಳು, ಇದರ ಮಧ್ಯೆ ಅಂಕಗಳು ಪಡೆದರೆ ಆಯ್ಕೆ ಖಚಿತವಾಗಿರುತ್ತದೆ. ಅದೇ ಪ್ರಕಾರವಾಗಿ ಹಿಂದುಳಿದ ವರ್ಗಗಳ ನಾವು ಪರವರ್ಗ 1 ಪಡೆದಾಗ ಇದಕ್ಕೆ ಅಂಕಗಳ ಮಿತಿ ಈ ಪ್ರಕಾರವಾಗಿರುತ್ತದೆ. 83-65 ಅಂಕಗಳು ಪಡೆದರೆ ಇಲ್ಲಿ ಆಯ್ಕೆ ಖಚಿತವಾಗಿರುತ್ತದೆ. ಅದೇ ತರವಾಗಿ ಹಿಂದುಳಿದ ವರ್ಗ 2A 2B 3A ಮತ್ತು 3B ಗಳಿಗೆ 81-68 ಅಂಕಗಳು ಪಡೆದರೆ ಆಯ್ಕೆ ಖಚಿತವಾಗಿರುತ್ತದೆ. ಜನರಲ್ ಮೆರಿಟಿಗೆ 85-75 ಅಂಕಗಳು ಪಡೆದರೆ ಖಚಿತವಾಗಿರುತ್ತದೆ. ಇನ್ನೊಂದು ಜಿಲ್ಲೆಯನ್ನು ತೆಗೆದುಕೊಳ್ಳುತ್ತಿದ್ದೇನೆ. ಮುಂಚೆ ಆತ್ಮೀಯರೇ, ಒಟ್ಟು ಅಪ್ಲಿಕೇಶನ್ ಸಂಖ್ಯೆ ಇಲ್ಲಿ 1028 ವಿದ್ಯಾರ್ಥಿಗಳು ಈ ಜಿಲ್ಲೆಯಿಂದ ಪರೀಕ್ಷೆಯನ್ನು ಮುರಾರ್ಜಿಗಾಗಿ ಬರೆದಿರುತ್ತಾರೆ. ಆತ್ಮೀಯರೇ, ಕಟ್ ಆಫ್ ಮಾರ್ಕ್ಸ್ ಬೆಂಗಳೂರು ಗ್ರಾಮಾಂತರ. ಆತ್ಮೀಯರೇ, ಇಲ್ಲಿ ಎಸ್ ಸಿ ಸಲುವಾಗಿ 78-55, ಎಸ್ ಟಿ ಸಲುವಾಗಿ 75-63, ಹಿಂದುಳಿದ ವರ್ಗ ಪರವರ್ಗ 1 78-63, ಹಿಂದುಳಿದ ವರ್ಗ 2A 2B 3A 3B 79-60, ಜನರಲ್ ಮೆರಿಟಿಗಾಗಿ 80-70. ಒಟ್ಟು ಅಪ್ಲಿಕೇಶನ್ ಸಂಖ್ಯೆ ಇಲ್ಲಿ 1948 ಇದೆ. ಆತ್ಮೀಯರೇ, ನಾವು ಯಾವುದೇ ಮಾಹಿತಿಯನ್ನು ನೀಡುವಾಗ ಆಧಾರ ಸಹಿತವಾಗಿ ಮತ್ತು ಅದು ನಿಖರವಾಗಿ ಸ್ಪಷ್ಟವಾಗಿ ಇರುತ್ತದೆ. ಆದ್ದರಿಂದ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಆದ್ಮೇಲೆ ಈ ವಿಡಿಯೋವನ್ನು ನಿಮ್ಮ ವಾಟ್ಸಪ್ ಗುಂಪುಗಳಲ್ಲಿ ಮತ್ತು ಫೇಸ್ಬುಕ್ಗಳಲ್ಲಿ ಶೇರ್ ಮಾಡಿರಿ. ಆತ್ಮೀಯರೇ, ನನ್ನದು ಒಂದು ವಿನಂತಿ, ನಿಮ್ಮ ವಾಟ್ಸಪ್ ಗುಂಪುಗಳಿದ್ದರೆ ಅದಕ್ಕೆ ನೀವು ಅಡ್ಮಿನ್ ಆಗಿದ್ದರೆ ನಮ್ಮ ಮೊಬೈಲ್ ಸಂಖ್ಯೆ 888. ಆತ್ಮೀಯರೇ, ನಮ್ಮ ಮೊಬೈಲ್ ಸಂಖ್ಯೆ 888-481-496 ಅನ್ನು ತಪ್ಪದೇ ಸೇರಿಸಿ. ಆತ್ಮೀಯರೇ, ಈ ವಿಡಿಯೋವನ್ನು ಪೂರ್ಣವಾಗಿ ನೋಡಿದ್ದಕ್ಕೆ ಧನ್ಯವಾದಗಳು.